ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೆಲ್ಲರಿಗೂ. ಕೆಲವರು ಮೆಸೇಜ್ಗಳನ್ನು ಕಳಿಸ್ತಾ ಇದ್ರು ಏನಂತಂದ್ರೆ ಕರೋನಾದಿಂದ ಒಂದು ಲೆವೆಲ್ಗೆ ಸುಧಾರಿಸ್ಕೊಳ್ತಾ ಇದೀವಿ ಮಾಡ್ತಾ ಇದೀವಿ, ಆದ್ರೂ ಕೂಡ ಕೆಮ್ಮು ನಿಲ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಮ್ಮೋದ್ರಿಂದ ಹೆಚ್ಚಾಗಿ ಕೆಮ್ಮೋದು, ರಾತ್ರಿ ಎಲ್ಲ ಕೆಮ್ಮು ಬರ್ತಾ ಇರೋದ್ರಿಂದ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಮಾಡಲಿಲ್ಲ, ಇದಕ್ಕೇನಾದ್ರು ಪರಿಹಾರ ಕೊಡಿ ಗುರುಗಳೇ ಅಂತ ಕೇಳಿದ್ರು. ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಈಗ ಅಫ್ಕೋರ್ಸ್ ನಮ್ಮ ಮನೇಲಿ ಅಷ್ಟೇ, ಎಸ್ಪೆಷಲಿ ನಮ್ಮ ತಂಗಿಗೆ ನನ್ನ ತಂಗಿ ಮಗನಿಗೆ ಇಬ್ರಿಗೂ ಆ ಕೆಮ್ಮು ನಿಲ್ತಾನೆ ಇಲ್ಲ. ಅವಾಗ ಏನ್ ಮಾಡಿದೆ, ಅವ್ರಿಗಿಬ್ರಿಗೂ ಒಂದು ಸಜೆಷನ್ ಕೊಟ್ಟೆ. ಏನು ಅಂತಂದ್ರೆ 2 ಲವಂಗ ಗೊತ್ತಿದೆಯಲ್ಲ, ಲವಂಗ ಕ್ಲೋವ್, ಆ ಲವಂಗವನ್ನ ಎರಡೂ ಕಡೆಗೂ ಹಲ್ಲಲ್ಲಿ ಒಂದೊಂದ್ ಕಡೆ ಇಟ್ಕೊಂಡ್ಬಿಡೋದು ಅಷ್ಟೇ. ಇಟ್ಕೊಂಡಾದ ತಕ್ಷಣ ಏನಾಗುತ್ತೆ, ಸಾಕಷ್ಟು ಕೆಮ್ಮು ಕಡಿಮೆ ಆಗುತ್ತೆ. ಮತ್ತೆ ಆಗಾಗ ಬೇಕು ಅಂದಾಗ ಕೆಮ್ಮು ಜಾಸ್ತಿ ಬರ್ತಾ ಇದೆ ಅಂತ ಏನ್ ಮಾಡ್ಬೇಕು, ಆ 2 ಲವಂಗವನ್ನ ತಗೊಂಡು ಹಲ್ಲಲ್ಲಿ ಸ್ವಲ್ಪ ಕಚ್ಚಿ ಅದರಿಂದ ಏನು ರಸ ಬರುತ್ತಲ್ಲ ಆ ರಸವನ್ನ ಹೀರ್ಕೊಳ್ತಾ ಹೋಗಿ ಮಾಡೋದ್ರಿಂದ ಆಲ್ಮೋಸ್ಟ್ ಆಲ್ 60 to 70% ಅವರಿಗೆ ಕೆಮ್ಮು ಕಡಿಮೆ ಆಗಿದೆ. ಇಷ್ಟು ನಿಂತ ಬಿಡುತ್ತಾ? ರೈಟ್, ಆಗಲ್ಲ. ಸೊ ಇದ್ರಲ್ಲಿ ಏನ್ ಮಾಡಿದೆ, ನೆಕ್ಸ್ಟ್ ಇನ್ನೊಂದು ಪ್ರಾಣಾಯಾಮ ಹೇಳ್ಕೊಟ್ಟೆ ಅವ್ರಿಗೆ. ಯಾವುದು ಅಂತಂದ್ರೆ ನಾವು ಅವಾಗೆಲ್ಲ ಮಾಡ್ತಾ ಇದ್ವಿ, ಹಾ ಬ್ರೀತಿಂಗ್ ಅಂತ ಕರಿತೀವಿ ಅಂತ. ಸೊ ಈ ಹಾ ಬ್ರೀತಿಂಗ್ ಏನ್ ಮಾಡ್ಬೇಕಾದ್ರೆ ನೀವು ಏನ್ ಮಾಡ್ಕೊಳ್ಳಿ ಅಂತಂದ್ರೆ, ಒಂದು ಈಗಾಗಲೇ ಹೇಳಿದೀನಿ ನಿಮಗೆ ಯಾವ ರೀತಿ ಮುದ್ರೆ. ಸೊ ಹಳೆಯ ವಿಡಿಯೋದಲ್ಲಿ ಹೇಳಿದೀನಿ ಯಾವ ರೀತಿ ಅಂತಂದ್ರೆ, ಇದು ನಿಮ್ಮ ಥ್ರೋಟ್ ಚಕ್ರಕ್ಕೆ ಬೇಕಾಗಿರೋಂಥ ಮುದ್ರ. ಸೊ ಕೈಗಳನ್ನ ಈ ರೀತಿ ಜೋಡಿಸ್ಕೊಳ್ಳೋದು, ಇದು ಮಾಡ್ಕೊಂಡು ಹಮ್ ಅಂತ ಅಲ್ಲಿ ಹೇಳ್ತಾ ಇದ್ವಿ. ಇಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ, ನೀವು ಇದೇ ರೀತಿ ಇಟ್ಕೊಂಡು ದೀರ್ಘವಾಗಿ ಉಸಿರು ನಡ್ಕೋಬೇಕು. ಈ ರೀತಿ ಹಿಂದಕ್ಕೆ ತಗೊಳ್ತಾ ಹೋಗ್ಬೇಕು ಕುತ್ತಿಗೆನ. ನೋಡಿ, ಈ ಹಕಾರವನ್ನು ಬಿಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ನಿಮಗೆ ಫೀಲ್ ಆಗುತ್ತೆ ನಿಮ್ಮ ಉದರದಿಂದ, ಅಂದ್ರೆ ನಿಮ್ಮ ಹೊಟ್ಟೆಯ ಭಾಗದಿಂದ ಬಿಸಿ ಗಾಳಿ ಬರುತ್ತೆ. ಬಿಸಿ ಗಾಳಿ ಬರ್ತಾ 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 ಏನ್ ಮಾಡುತ್ತೆ, ನಿಮ್ಮ ಥ್ರೋಟ್ ರೀಜನ್, ನಿಮ್ಮ ಗಂಟಲಿನ ಭಾಗವನ್ನು ಹಾಗೇ ಹಾದ್ಕೊಂಡು ಮುಂದೆ ಬರುತ್ತೆ. ಹಾದ್ಕೊಂಡು ಹಾಗೆ ಮುದ್ದೆ ಬರ್ತದೆ. ಏನಾಗುತ್ತೆ, ಅಲ್ಲಿರುವಂತಹ ಬ್ಯಾಕ್ಟೀರಿಯಾಸ್, ವೈರಸ್ ಇವೆಲ್ಲನೂ ಕೂಡ ಅವಕ್ಕೆ ಬಿಸಿ ಶಾಖ ತಾಕ್ತಿದಂಗೆ ಅವು ಸಾಯುತ್ತವೆ, ಹಾಗೆ ಆಚೆ ಬರುತ್ತೆ. ಸೊ ಇದನ್ನು ಕೂಡ ಮಿನಿಮಮ್ 21 ಟೈಮ್ಸ್ ಮಾಡ್ತಾ ಹೋಗಿ. ಸೊ ಇದನ್ನ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ಚೆಸ್ಟ್ಗೆ ಎಲ್ಲರೂ ಈಗ ಪರವಾಗಿಲ್ಲ, ಸ್ವಲ್ಪ ಫೀಲ್ ಆಗ್ತದೆ, ಆದ್ರೂ ಕೂಡ ಏನೋ ಸ್ವಲ್ಪ ಎದೆ ಹಿಡ್ಕೊಂಡಂಗಾಗಿದೆ, ಎದೆಯಲ್ಲಿ ಸ್ವಲ್ಪ ಏನೋ ಒಂದು ಟೆನ್ಷನ್, ಪ್ರೆಷರ್ ಏನೋ ಒಂದು ಕ್ರಿಯೇಟ್ ಆಗ್ತದೆ, ಇದರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಿಂಪಲ್, ಮುಂದಕ್ಕೆ ಹೋಗ್ತಾ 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 ಬೇರೆ ಬೇರೆ ರೀತಿಯಾದಂಥ ಎಕ್ಸರ್ಸೈಸ್ಗಳನ್ನ ಹೇಳ್ಕೊಡ್ತೀನಿ. ಬಟ್ ಈಗ ಯಾರು ಈ ಕರೋನಾದಿಂದ ಬಾಧಿತರಾಗಿರ್ತಾರೋ ಅವ್ರಿಗೆ ಹೇಳ್ಕೊಡುವಂಥದ್ದು. ಕೂತ್ಕೊಂಡು ಏನ್ ಮಾಡಿ ಅಂತಾರೆ, ಮೊಟ್ಟ ಮೊದಲಾಗಿ ನೋಡಿ, ಕೈಗಳೆರಡನ್ನ ಈ ರೀತಿ ನಾರು ಇಟ್ಕೊಳ್ಳಿ ಅಥವಾ ಈ ರೀತಿ ನಾರು ಇಟ್ಕೊಳ್ಳಿ. ನಿಮ್ಮ ಹಸ್ತ ಮೇಲ್ಮುಖವಾಗಾದ್ರೂ ಇರಲಿ ಅಥವಾ ಕೆಳಮುಖವಾಗಾದ್ರೂ ಇರಲಿ. ಇಲ್ಲೇನ್ ಮಾಡ್ಬೇಕು, ಸೊ ಇಲ್ಲಿ ಬ್ರೀತ್ ಔಟ್, ಬ್ರೀತ್ ಇನ್, ಬ್ರೀತ್ ಔಟ್, ಬ್ರೀತ್ ಇನ್, ಈ ರೀತಿ. ಸೊ ಈ ಕೈಗಳನ್ನ ಹಿಂದೆ ಎತ್ಕೊಳ್ತಾ ಹೋಗ್ತಿದ್ದಂಗೆ ಏನ್ ಮಾಡ್ಬೇಕು, ನಿಮ್ಮ ಕುತ್ತಿಗೆಯನ್ನ ಹಾಗೇ ಹಿಂದೆ ತಗೊಂಡ್ಬೇಕು. ಟೋಟಲ್ ಬ್ರೀತ್ ಇನ್ ಮಾಡ್ಕೋಬೇಕು, ಹಾಗೇ ಬ್ರೀತ್ ಔಟ್ ಮಾಡ್ತಾ ಬರಬೇಕು. ಇದು ಅಷ್ಟೇ, ಮಿನಿಮಮ್ 10 ಟೈಮ್ಸ್, 15 ಟೈಮ್ಸ್, 20 ಟೈಮ್ಸ್ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಹೋಗಿ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಮತ್ತೆ ಇನ್ನೊಂದ್ಸಲ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಮತ್ತೆ ಇನ್ನೊಂದ್ಸಲ ಮಾಡಿ. ಅಂದ್ರೆ 10-15 ರಿಪಿಟೇಷನ್ಸ್ ಇಂಟು 3 ಸೆಟ್ಸ್. ಸೊ ಇದನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ಏನಾಗುತ್ತೆ, ನಿಮ್ಮ ಎದೆಯ ಭಾಗಕ್ಕೆ ಅತಿ ಹೆಚ್ಚವಾಗಿ ರಕ್ತ ಪರಿಚಲನೆ ಆಗುತ್ತೆ, ಆಕ್ಸಿಜನ್ ಚೆನ್ನಾಗಿ ಹೋಗುತ್ತೆ. ಇಲ್ಲಿ ಏನ್ ಬಿಗಿತ ಏನಿರುತ್ತಲ್ಲ, ನಿಮಗೆ ಬಿಗಿತ, ಸೆಳೆತ ಏನಿರುತ್ತೋ, ಒತ್ತಡ ಏನಿರುತ್ತೋ ಅದೆಲ್ಲನೂ ಕೂಡ ರಿಲೀಸ್ ಆಗುತ್ತೆ. ಓಕೆ, ಇದೊಂದು. ನೆಕ್ಸ್ಟ್ ಇನ್ನೊಂದೇನು ಹೇಳ್ತೀನಿ ಅಂತಂದ್ರೆ, ಕೈಗಳೆರಡನ್ನ ಹೀಗೆ ಇಟ್ಕೋಬೇಕು. ಇಲ್ಲಿ ಏನ್ ಮಾಡ್ಬೇಕಂದ್ರೆ, ಕೈಗಳನ್ನ ಎರಡನ್ನ ಮೇಲೆತ್ಕೊಳ್ಬೇಕು. ಮೇಲೆತ್ಕೊಂಡು ಹೋಗ್ತಾ ಉಸಿರನ್ನ ಜೋರಾಗಿ ತಗೋಬೇಕು, ಕೆಳಗೆ ಬಿಡ್ತಾ ಉಸಿರನ್ನ ಬಿಡಬೇಕಾಗುತ್ತೆ. ಇದ್ರಲ್ಲಿ ಏನ್ ಮಾಡಿ ಅಂತಂದ್ರೆ, ಒಂದು ಸಣ್ಣದಾಗಿ ಇದರಲ್ಲೊಂದು ಸಣ್ಣ ಟೆಕ್ನಿಕ್ ಏನಂತಂದ್ರೆ, ಜಾಲಂಧರ ಬಂಧ ಅಂತ ಕರೀತಾರೆ. ಅಫ್ಕೋರ್ಸ್ ನೀವು ಸುಮ್ಮನೆ ಇದು ಮಾಡಿ ಅಷ್ಟೇ. ಕುತ್ತಿಗೆನ ಈ ರೀತಿ ತಗೊಳ್ಳೋದ್ರಿಂದ ಏನಾಗುತ್ತೆ, ಈ ಗಂಟಲು ಭಾಗಕ್ಕೆ ಥೈರಾಯ್ಡ್, ಪ್ಯಾರಾಥೈರಾಯ್ಡ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಎಸ್ಪೆಷಲಿ ಇದೇನ್ ಮಾಡುತ್ತೆ ಅಂದ್ರೆ, ನಿಮ್ ಲಂಗ್ಸ್ಗೆ ಒಳ್ಳೆ ಕೆಪಾಸಿಟಿನ ಕೊಡುತ್ತೆ, ಜೊತೆಗೆ ನಿಮ್ಮ ಥ್ರೋಟ್ಗೂ ಕೂಡ ಒಳ್ಳೆ ಪವರ್ ಕೊಡುತ್ತೆ. ಮಾಡೋಣ. ಇದನ್ನ ಹೆಂಗೆ ಅಂತಾರೆ ನೋಡಿ, ಈ ರೀತಿ ಕೈ ಇಟ್ಕೊಳ್ಳಿ. ನೋಡಿ, ನೀವು ಉಸಿರನ್ನ ಬಿಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಆ ಉಸಿರು ನಿಮ್ಮ ಈ ಗಂಟಲಿನ ಭಾಗಕ್ಕೆ ಟಚ್ ಆಗಬೇಕು. ಅದು ಉಜ್ಜಾಯಿ ಪ್ರಾಣಾಯಾಮ. ನೆಕ್ಸ್ಟ್ ಹೇಳ್ತೀನಿ ಉಜ್ಜಾಯಿ ಪ್ರಾಣಾಯಾಮ ಹೆಂಗ್ ಮಾಡ್ಬೇಕಂತ. ಆ ಉಜ್ಜಾಯಿ ಪ್ರಾಣಾಯಾಮದ ಒಂದು ಭಾಗ ಇಲ್ಲಿ ಬರುತ್ತೆ. ಏನಾಗುತ್ತೆ, ಬಿಸಿಗಿರೋ ಗಾಳಿ ಬಂದು ಗಂಟಲಿನ ಭಾಗಕ್ಕೆ ಒಂದು ಪ್ರೆಷರ್ ಅನ್ನು ಕೊಟ್ಟು ಬರುತ್ತೆ, ಹಿತವಾಗೂ ಇರುತ್ತೆ ಮತ್ತು ಆರೋಗ್ಯಪೂರ್ಣವಾಗೂ ಇರುತ್ತೆ. ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಅಂದ್ರೆ ಸ್ಲೋ ಆಗಿ, ಇದು ಎಷ್ಟು, ಒಂದ್ಸಲ 10 ಮಾಡ್ಬೋದು, 15 ಮಾಡ್ಬೋದು, ನಿಮ್ಮ ಇಚ್ಛೆ, ನಿಮ್ಮ ಶಕ್ತಿ. ಮಾಡ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮತ್ತೊಂದ್ಸಲ, ಮಗದೊಂದ್ಸಲ. ಸೊ ಒಂದೊಂದ್ಸಲಕ್ಕೂ ಬೇಕಾದ್ರೆ 1 ನಿಮಿಷ 2 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ರೆಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಮಾಡಿ. ಸೊ ಇದು 3 ಮಾಡ್ತಾ ಹೋಗಿ. ಮತ್ತೆ ಕೆಮ್ಮು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ
ಲಿಂಗೋದ್ರ. ಇದನ್ನು ಹಾಕಿಟ್ಕೊಳ್ಳಿ. ಓಕೆ, ಎಲ್ರಿಗೂ ಆ ಭಗವಂತನಲ್ಲಿ ಆಯುಷು, ಆರೋಗ್ಯ, ಆನಂದ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.